ಹಲೋ, ಹಾಯ್, ನಮಸ್ತೆ. ಕುಂದಾಪುರ ಕೈ ರುಚಿಗೆ ಸ್ವಾಗತ. ನಾನು ಸುಜಾತ ಶೆಟ್ಟಿ. ಇವತ್ತೊಂದು ಸ್ವೀಟ್ ಪೊಂಗಲ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ಒಂದು ತವ ಬಿಸಿ ಮಾಡಿಕೊಂಡು ಅದಕ್ಕೆ 1.5 ಕಪ್ಪು ಹೆಸರುಬೇಳೆ ಹಾಕಿ ಸಣ್ಣ ಉರಿಯಲ್ಲಿ ಸ್ವಲ್ಪ ಬಿಸಿ ಆದರೆ ಸಾಕು, ತುಂಬ ಏನು ಬಿಸಿ ಆಗೋದು ಬೇಡ. ಹಾಗೆ ಸ್ವಲ್ಪ ಬೆಚ್ಚಗೆ ಮಾಡಿ, ಹಾಗೆ ಒಂದು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ, ಒಂದೂವರೆ ಗ್ಲಾಸು ಕಪ್ಪಲ್ಲಿ ತಗೊಂಡಿದ್ದೀನಿ. ಅದು ಇದು ಸಮಭಾಗ ಹಾಕ್ಕೊಂಡಿದ್ದೀನಿ. ಹೆಸರುಬೇಳೆ ಮತ್ತು ಅಕ್ಕಿ ಎರಡನ್ನೂ ತುಂಬ ರೋಸ್ಟಾಗಿ ಮಾಡಬಾರ್ದು, ಸ್ವಲ್ಪ ಬೆಚ್ಚಗೆ ಮಾಡಬೇಕು. ಸ್ವಲ್ಪ ಗಮ್ಮಂತ ಸ್ಮೆಲ್ಲು ಬಂದ ತಕ್ಷಣ ಆಫ್ ಮಾಡಿ, ಆಮೇಲೆ ಅದನ್ನೆರಡನ್ನು ಒಟ್ಟಿಗೆ ಚೆನ್ನಾಗಿ ತೊಳೆದಿಟ್ಕೋಬೇಕು. ಈಗ ಒಂದು ಕುಕ್ಕರಲ್ಲಿ ಸ್ವಲ್ಪ ನೀರಿಟ್ಟಿದ್ದೀನಿ ಬಿಸಿ ಆಗೋಕ್ಕೆ. ಹಾಗೆ ಅದಕ್ಕೆ 1.5 ಗ್ಲಾಸ್ ಪ್ಯಾಕೆಟ್ ಹಾಲು ಹಾಕ್ತಾಯಿದ್ದೀನಿ. ಯಾಕಂದರೆ ಹಾಲಿನ ಜೊತೆ ಅಕ್ಕಿ ಮತ್ತು ಬೇಳೆ ಬೆಂದರೆ ತುಂಬ ಚೆನ್ನಾಗಿರುತ್ತೆ. ಈ ತೊಳೆದಿರೋ ಅಕ್ಕಿ ಮತ್ತು ಹೆಸರು ಬೇಳೆನ ಹಾಕಿ ಚೂರು ಉಪ್ಪು ಹಾಕಿಬಿಟ್ಟು ಮುಚ್ಚಿಬಿಡ್ತೀನಿ. 2 ಸಿಟಿ ಹಾಕ್ತೀನಿ, ತುಂಬ ಬೆಂದೋದ್ರೂ ಚೆನ್ನಾಗಿರಲ್ಲ. 2 ಸಿಟಿ ಹಾಕಿ ಆಯಿತು, ಆಫ್ ಮಾಡಿ ಆಯಿತು. ಇವಾಗ ಒಂದು ಬಾಣಲಿಗೆ 2-3 ಚಮಚ ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡ್ತಾಯಿದ್ದೀನಿ. ಗೋಡಂಬಿ ದ್ರಾಕ್ಷಿ ಫ್ರೈ ಆಗಿ ಅದನ್ನು ಸೈಡಿಗೆ ಇಟ್ಕೊಂಡು ಇನ್ನೊಂದು ಬಾಣಲಿಗೆ ಸ್ವಲ್ಪ ಬೆಲ್ಲ ಹಾಕ್ತೀನಿ. ಅದಕ್ಕೆ ಆ ಬೆಲ್ಲ ಸ್ವಲ್ಪ ಮುಳುಗುವಷ್ಟು ಸ್ವಲ್ಪ ನೀರು ಹಾಕಿ ಬೆಲ್ಲ ಹಾಕಿ, ತುಂಬ ಪಾಕ ಬರೋದು ಬೇಡ, ಸ್ವಲ್ಪ ಚೆನ್ನಾಗಿ ಕುದ್ದು ಎಳೆ ಪಾಕ ಥರ ಬಂದಾಗ ಬಂದಿದೆ. ತುಂಬ ಪಾಕ ಬಂದರೆ ಚೆನ್ನಾಗಿರಲ್ಲ. ಇವಾಗ ಜಾಮೂನ್ ಮಾಡ್ತೀವಲ್ಲ, ಅದಕ್ಕಿಂತ ಇನ್ನೊಂದು ಸ್ವಲ್ಪ ಜಾಸ್ತಿಗೆ ಪಾಕ ತಗೋಬೇಕು. ಆಯಿತು, ಇದು ಪಾಕ ತಗೊಂಡಾಯಿತು. ಈಗ ಕುಕ್ಕರ್ ಓಪನ್ ಮಾಡಿ ನೋಡೋಣ. 2 ಸಿಟಿ ಹಾಕಿದ್ದೀನಲ್ಲ, ಸಾಫ್ಟಾಗಿ ಬೆಂದಿದೆ ಹೆಸರುಬೇಳೆ ಮತ್ತು ಅಕ್ಕಿ ಎರಡೂ. ಈ ಥರ ಆದರೆ ತುಂಬ ಜಾಸ್ತಿ ಸಾಫ್ಟ್ ಆಗಲೂಬಾರ್ದು, ಕರೆಕ್ಟಾಗಿದೆ. ಇವಾಗ ಇದನ್ನು ತೆಗೆದು ಆ ಬೆಲ್ಲ ಕುದೀತಾ ಇದೆ ನೋಡಿ, ಅದಕ್ಕೆ ಹಾಕ್ತೀನಿ. ಈಗ ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್ಲು ಎರಡೂ ಮಾಡ್ತೀವಿ ನಾವು ಸಂಕ್ರಾಂತಿ ಹಬ್ಬಕ್ಕೆ. ಇದು ಹಾಗೆ ಏಲಕ್ಕಿ. ಸ್ವೀಟ್ ಪೊಂಗಲು ದೇವ್ರ ನೈವೇದ್ಯಕ್ಕೆ ಮಾಡಿ ಸ್ವಲ್ಪ ಸೈಡಿಗೆ ತಿಂತೀವಿ ಪ್ರಸಾದ ಥರ. ಖಾರ ಪೊಂಗಲ್ ಇನ್ನೊಂದು ದಿನ ಮಾಡಿ ತೋರಿಸ್ತೀನಿ. ಈಗ ಗೋಡಂಬಿ ದ್ರಾಕ್ಷಿ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ತುಪ್ಪದಲ್ಲಿ, ಈಗ ಕೊನೆಯಲ್ಲಿ ಹಾಕ್ಬಿಡ್ತೀನಿ. ಎಲ್ಲ ಮಿಕ್ಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ಯಾಕಂದರೆ ಅದು ಹಾಲು ಜೊತೆನೇ ಚೆನ್ನಾಗಿ ಕುಕ್ಕರಲ್ಲಿ ಹೆಸರುಬೇಳೆ ಇದು ಬಾಯ್ಲ್ ಆಗಿದೆಯಲ್ಲ, ತುಂಬ ಚೆನ್ನಾಗಿದೆ. ನೋಡಿ ಹೇಗೆ ಬಂದಿದೆ ಅಂತ, ಗಮ್ಮಂತ ಇದೆ. ಏಲಕ್ಕಿ ಪುಡಿನೂ ಹಾಕಿ ಆಯಿತು, ಎಲ್ಲ ಆಯಿತು. ಇವತ್ತಿನ ಈ ರೆಸಿಪಿ ಮುಗಿಸ್ತಾ ಇದ್ದೀನಿ. ಇನ್ನೊಂದು ದಿನ ಖಾರ ಪೊಂಗಲ್ ಜೊತೆ ಬರ್ತೀನಿ.